ಈ ಕಡೆಗೆ ನೋಡ್ಲ ಬರ್ತೀವಿ ಸಾಹೇಬ್ ಇಲ್ಲಿ ಬಾರಪ್ಪಲ್ಲಿ ಪ್ಲೇಸ್ ನೋಡಿದ್ರಲ್ಲ ನಂಬರ್ ಸೆಂಡ್ ಮಾಡಿ ಕಂಪ್ಲೇಂಟ್ ನಂಬರ್ ಸೆಂಡ್ ಮಾಡಿ ಇದು ನಮ್ಮ ಕೊರಟಗೆರೆ ಪೊಲೀಸ್ ಸ್ಟೇಷನ್ ಪೊಲೀಸರು ಒಂದು ಒಳ್ಳೆ ಗುಡ್ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಆರೋಪಿ ಮಂಜೇಶ್ ಅಲಿಯಾಸ್ ಮಂಜೆ ಹೊಟ್ಟೆ ಮಂಜೆ ಅಂತ ಇವರು ಒಂದು ಅಕ್ಯೂಸ್ಡ್. ಸೊ ಇವರು ಅಫೆನ್ಸ್ ಮಾಡೋದು ಮೋಡಸ್ ಹೆಂಗೆಂದರೆ ಈ ಬುಜುರ್ಗ ಓಲ್ಡ್ ಲೇಡೀಸ್ ಇರ್ಬೋದು, ಇಲ್ಲಾಂದರೆ ಎ ಟಿ ಎಮ್ ಹತ್ರ ಯಾರಾದರೂ ಅನ್ಎಜುಕೇಟೆಡ್ ಇರ್ಬೋದು, ಅವರು ಅಂಥವ್ರು ಹೋದಾಗ ಅವ್ರನ್ನು ಮೋಸ ಮಾಡಿ ಹಣ ತೊಗೊಳ್ಳೋದು, ಈ ಒಡವೆಗಳನ್ನ ತೊಗೊಂಡು ಹೋಗೋದು. ಇದು ಮೋಡಸ್ ಅಪ್ರೆಂಡಿ. ಈಗಾಗಲೇ ನಮಗೆ ಕ್ರಿಮಿನಲ್ ಹಿಸ್ಟ್ರಿ ನೋಡುವಾಗ ತುಮಕೂರಲ್ಲಿ ತುಮಕೂರು ಹೆಬ್ಬೂರು ಮತ್ತು ಕೊರಟಗೆರೆ ಪೊಲೀಸ್ ಸ್ಟೇಷನ್ ಮಧುಗಿರಿ ಈ ಪೊಲೀಸ್ ಸ್ಟೇಷನಲ್ಲಿ ಟೋಟಲ್ ಒಟ್ಟು 7 ಕೇಸಸ್ನಲ್ಲಿ ಈಗಾಗಲೇ ನಮಗೆ ಬೇಕಾಗಿರುವುದು. ಎರಡನೇದು ಇದು ಬಿಟ್ಟು ಔಟ್ಸೈಡ್ ತುಮಕೂರು ಎಸ್ಪೆಷಲಿ ಬ್ಯಾಂಗ್ಳೂರು ಸಿಟಿಯಲ್ಲಿ ಟೋಟಲ್ 32 ಕೇಸಸ್ಸಲ್ಲಿ ಇವರು ಅಕ್ಯೂಸ್ಡ್ ಆಗಿದ್ದಾರೆ. ಸೊ ಈ ಎಲ್ಲ ಕೇಸಸ್ನಲ್ಲಿ ಈಗ ನಾವು ಅವರು ಕನ್ಸರ್ನ್ ಪೊಲೀಸ್ ಸ್ಟೇಷನ್ಸ್ಗೆ ಮಾಹಿತಿ ತಿಳಿಸ್ತೀವಿ. ಇವನು ಹೇಗೆ ಹಿಡ್ಕೊಂಡಿದ್ದಾರೆ ಅಂದರೆ 26/24 ಡಿ ಸಿ ಸಿ ಬ್ಯಾಂಕ್ ಕೊರಟಗೆರೆಯಲ್ಲಿ ಈ ಥರ ಒಂದು ಸೇಮ್ ಅಫೆನ್ಸ್ ಅಲ್ಲಿ ಬಂದಿರೋದ್ರಿಂದ ಹಣ ತೊಗೊಂಡು ಹೋಗ್ತಾರೆ. ಸೊ ಆ ವಿಚಾರದಲ್ಲಿ ನಮ್ಮ ಪೊಲೀಸರು ವರ್ಕ್ ಮಾಡಿದ್ದಾರೆ. ಸೊ ವರ್ಕ್ ಮಾಡುವಾಗ ಸಿ ಸಿ ಟಿ ವಿಯಲ್ಲಿ ಮೂವ್ಮೆಂಟ್ ನೋಡಿಕೊಂಡು ತುಮಕೂರುವರೆಗೂ ಫಾಲೋ ಮಾಡಿ ಬರ್ತಾರೆ. ತುಮಕೂರಲ್ಲಿ ಸಿ ಸಿ ಟಿ ವಿಯಲ್ಲಿ ಅವರು 2-wheeler ನಂಬರ್ ಸಿಗುತ್ತೆ. ಆ ನಂಬರ್ ಬೇಸಸ್ ಮೇಲೆ ಫಾಲೋ ಮಾಡುವಾಗ ಅವರು ಬ್ಯಾಂಗ್ಳೂರು ಕಡೆ ಹೋಗಿರೋದು ಕಂಡು ಬಂದಿರುತ್ತೆ. ಸೊ ಬ್ಯಾಂಗ್ಳೂರಿನಲ್ಲಿ ನಮ್ಮ ಪೊಲೀಸ್ ಕಮ್ಯಾಂಡ್ ಕಂಟ್ರೋಲ್ ಏನಿದೆ ಅಲ್ಲಿ ಹೋಗಿ ಈ ನಂಬರನ್ನು ಟ್ರ್ಯಾಕಿಂಗಲ್ಲಿ ಇಟ್ಟಿದ್ದಾರೆ. ಟ್ರ್ಯಾಕಿಂಗಲ್ಲಿ ಇಡುವಾಗ ಅದು ಕನ್ಸಿಸ್ಟೆಂಟಾಗಿ ನಮ್ಮ ಸದಾಶಿವನಗರ ಮತ್ತು ರಾಮಯ್ಯ ಕಾಲೇಜ್ ಏರಿಯಾದಲ್ಲಿ ಬಂದಿತ್ತು. ಸೊ ಆವಾಗ ನಮ್ಮವರು ಒಂದು ಟೀಮ್ ಮಾಡಿ ಒಬ್ಬರು ದೊಡ್ಡಲಿಂಗಯ್ಯ, ಇನ್ನೊಬ್ಬರು ಮೋಹನ್. ಸೊ ಮೋಹನ್ ಈ ಇಬ್ಬರನ್ನು ಅದ್ರ ಮೇಲೆ ಒಂದು ಡೆಡಿಕೇಟೆಡ್ ಆಗಿ ಬಿಟ್ಟಿದ್ವಿ. ಕಳೆದ 45 ಡೇಸಲ್ಲಿ ಇವರು ಕಂಟಿನ್ಯೂಸ್ ಫಾಲೋಅಪ್ಪಲ್ಲಿದ್ದರು. ಅಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಒಬ್ಬ ಇಂಜಿನಿಯರ್ ಯಾರು ಈ ನಂಬರ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಅವರು ತಕ್ಷಣವಾಗಿ ನಮ್ಮವ್ರಿಗೆ ಮಾಹಿತಿ ಕೊಡುವಾಗ ನಮ್ಮವರು ಆ ಕನ್ಸರ್ನ್ಡ್ ಜಂಕ್ಷನ್ಸ್ನಲ್ಲಿ ಕಾಯ್ತಾ ಇದ್ದರು. ಸೊ ಒಂದು ಜಂಕ್ಷನಲ್ಲಿ ಮಾಹಿತಿ ಬಂದಾಗ ಇನ್ನೊಂದು ಜಂಕ್ಷನಲ್ಲಿ ನಮ್ಮವರು ಅಡ್ವಾನ್ಸ್ ಆಗಿ ನಿಂತ್ಕೊಂಡಿದ್ದಾಗ ಆ ಜಂಕ್ಷನಲ್ಲಿ ಸೆಕ್ಯೂರ್ ಆದರು. ಇಟ್ಕೊಳ್ಳುವಾಗ ಹೋದಾಗ ಅವರು ಎಸ್ಕೇಪ್ ಆಗಿ ಪ್ರಯತ್ನ ಪಟ್ಟರು. ಸೊ ಅವರು ನಮ್ಮ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಆ ಹಿಂದಿನ ಸರ್ಕಿಲಲ್ಲಿ ಮೋಹನ್ ಇದ್ದರು. ಸೊ ಇಬ್ಬರು ಸೇರಿ ಸಕ್ಸಸ್ಫುಲ್ ಆಗಿ ಅವ್ರನ್ನ ಇಟ್ಕೊಳ್ಳೋಕ್ಕೆ. ಸೊ ಈ ಸದಾಶಿವನಗರ ಸರ್ಕಿಲಲ್ಲಿ ದೊಡ್ಡಲಿಂಗಯ್ಯ ಅವರು ಇಟ್ಕೊಳ್ಳುವಾಗ ಪ್ರಯತ್ನ ಪಟ್ಟರು. ಅದೇ ಟೈಮ್ನಲ್ಲಿ ಅವರು ಎಸ್ಕೇಪ್ ಆಗುವಾಗ ಬೈಕಿಂದ ಇಳಿಸು ಅಲ್ಲಿ ಲೋಕಲ್ ವುಮೆನ್ ಪೊಲೀಸ್ ವುಮೆನ್ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರಿದ್ದರು, ಅವ್ರ ಸಹಾಯದಿಂದ ಒಬ್ಬ ಹೋಮ್ಗಾರ್ಡ್ ಸಹಾಯದಿಂದ ಅವ್ರನ್ನ ಇಟ್ಕೊಂಡ್ರು. ಅವನ್ನು ಅರೆಸ್ಟ್ ಮಾಡಿ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ ಸದ್ಯಕ್ಕೆ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ವಿ. ಇನ್ವೆಸ್ಟಿಗೇಷನ್ ಮಾಡಿ ಇನ್ನೂ ಬೇರೆ ಏನಾದರೂ ಕ್ರೈಮ್ಸ್ನಲ್ಲಿ ಇನ್ವಾಲ್ವ್ ಆಗಿದ್ದರೆ ಚೆಕ್ ಮಾಡಿ ಅವ್ರನ್ನ ಸರಿ ಮಾಡ್ತೀವಿ. ಆ್ಯಂಡ್ ಇವರು ಈ ಒಳ್ಳೆ ಕಾರ್ಯಕ್ಕೆ ನಮ್ಮ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಪ್ರೈಸ್ ಮಾಡಿದ್ದಾರೆ. ಇವರಿಗೆ ಒಂದು ಆನರಬಲ್ ಡಿ ಜಿ ನಮ್ಮ ಡಿ ಜಿ ಆ್ಯಂಡ್ ಐ ಜಿ ಸಾಹೇಬರು ಇವರಿಗೆ ರಿವಾರ್ಡ್ಗೋಸ್ಕರ ಇವರಿಗೆ ಮಾಹಿತಿ ಕೇಳಿದ್ದಾರೆ. ಸೊ ಅವರಿಗೆ ನಾವು ಈಗ ತಕ್ಷಣವಾಗಿ ಇವರಿಗೆ ರಿವಾರ್ಡ್ಗೋಸ್ಕರ ಅಲ್ಲಿಗೆ ಮತ್ತು ಫ್ಯೂಚರ್ ಮೆಡಲ್ಗೋಸ್ಕರ ಅವರಿಗೆ ಒಂದು ಬರ್ತಾ ಇದ್ದೀವಿ. ಸೊ 20th June ಇನ್ಸಿಡೆಂಟ್ ಆಗಿತ್ತು. ಆವಾಗಿಂದ ನಮ್ಮವರು ಕನ್ಸಿಸ್ಟೆಂಟಾಗಿ ಫಾಲೋ ಮಾಡ್ತಾಯಿದ್ರು ಆ್ಯಂಡ್ ವಾಚ್ ಮಾಡ್ತಾಯಿದ್ರು. ಹಾಂ, ಅದು ಫಸ್ಟ್ ನಂಬರ್ ಐಡೆಂಟಿಫೈ ಮಾಡಿ ಅಲ್ಲಿ ಬ್ಯಾಂಗ್ಳೂರು ಸ್ಮಾರ್ಟ್ ಕಮಾಂಡ್ ಸೆಂಟ್ರಲ್ಲಿ ಕೊಟ್ಟಾದ ಮೇಲೆ ಸೊ ಆವಾಗ ಯಾವಾಗ ಯಾವಾಗ ಇನ್ಫಾರ್ಮೇಷನ್ ಬರ್ತಾ ಇತ್ತು ಆವಾಗಿಂದ ಅವರು ಬ್ಯಾಂಗ್ಳೂರಲ್ಲೇ ಸ್ಟೇ ಮಾಡಿ ಅಲ್ಲಿಂದ ಅವರು ಮಾಹಿತಿ ತೊಗೊಂಡು ಬಂದು ಸೆಕ್ಯೂರ್ ಮಾಡಿಕೊಂಡು ಬಂದರು. ಸ್ಮಾರ್ಟ್ ಸಿಟಿಯಲ್ಲಿ ಫೇಸ್ ಒಂದೆರಡು ಸಾರಿ ಟ್ರೇಸ್ ಆಗಿತ್ತು. ಸೊ ಅದರಿಂದ ಐಡೆಂಟಿಫೈ ಮಾಡಿಕೊಂಡು ಸೆಕ್ಯೂರ್ ಮಾಡಿದ್ದಾರೆ. ಸದ್ಯಕ್ಕೆ ನಮ್ಮ ಹತ್ರ ರೌಡಿ ಶೀಟ್ ಏನೂ ಇಲ್ಲ. ಸೊ ಈಗ ಓಪನ್ ಮಾಡ್ತೀವಿ ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಏನಾದರೂ ಇದ್ದರೆ ಅವ್ರ ಇಂಟಿಮೇಷನ್ ತೊಗೊಂಡು
ಅವ್ರು ಎಲ್ಲಿ ಜಾಗ ಇದ್ದಾರೆ ಅಲ್ಲಿ ನಮ್ಮ ಹತ್ರ ಬಿ ರೋಡ್ ಶೀಟ್ ಒಂದು ಓಪನ್ ಮಾಡ್ಕೊಳ್ತೀವಿ. ಸೊ ನಮ್ಮ ಹತ್ರ 7 ಇದ್ದಾವೆ. ಸೊ ಟೋಟಲ್ 7 ಕೇಸಸ್ ಇದ್ದಾವೆ. ಈಗ ವಾಂಟೆಡ್ 7ನಲ್ಲಿ ವಾಂಟೆಡ್ ಇದೆಲ್ಲ ಆಗಿರೋದು ಲಾಸ್ಟ್ ಇಯರ್ ಅಕ್ಟೋಬರಿಂದ ಸ್ಟಾರ್ಟ್ ಮಾಡಿ ಈಗ ಮೊನ್ನೆ ಜೂನ್ ತನಕ 7 ಕೇಸಸ್ ಆಗಿದ್ದಾವೆ. ಬಟ್ ಕ್ರಿಮಿನಲ್ ಹಿಸ್ಟ್ರಿ ನೋಡಿದರೆ ಇವರು 2011ಇಂದ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲಿ ಎಲ್ಲ ಅಕ್ಯೂಸ್ಡ್ ಆಗಿದ್ದಾರೆ. ಹಾಂ, ಬೇರೆ ಬೇರೆ ಕಡೆ ಮಾಡಿ ಬೇರೆ ಬೇರೆ ಕಡೆ ಹೋಗೋದು. ಹೌದು, ಭಾಳ ಬ್ರೇವ್ ಎಫರ್ಟ್ಸ್. ಒಂದು ಕೈಗೆ ಫಿಂಗರ್ಗೆ ಇಂಜುರಿ ಆಗಿದೆ, ಕೈಗೆ ಒಂದಿಷ್ಟು ಇಂಜುರಿ ಆಗಿದೆ. ಸೊ ಇಮಿಡಿಯೇಟ್ ಫಸ್ಟ್ ಏಡ್ ಮಾಡಿಸಿದ್ವಿ ಆ್ಯಂಡ್ ಸದ್ಯಕ್ಕೆ ಏನು ಇಶ್ಯೂ ಏನು. ಡೆಫಿನೆಟ್ಲಿ ನಾವು ನಮ್ಮ ಡಿಸ್ಟ್ರಿಕ್ಟ್ ಲೆವೆಲಲ್ಲಿನು ರಿಕಗ್ನೈಸ್ ಮಾಡಿದ್ದೀವಿ. ಜೊತೆಗೆ ನಾನು ಹೇಳಿದಂಗೆ ನಮ್ಮ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಅವ್ರನ್ನು ಪ್ರೈಸ್ ಮಾಡಿದರೆ ಅವರಿಗೆ ಈಗ ನಾವು ಇಲ್ಲಿಂದ ಒಂದು ರಿಪೋರ್ಟ್ ಕಳಿಸ್ತಾ ಇದ್ದೀವಿ. ಆ ರಿಪೋರ್ಟ್ ಮೇಲೆ ಅವರಿಗೆ ರಿವಾರ್ಡ್ ಮಾಡೋದು ಜರುಗಿತ್ತು. ಈ ಕಡೆಗೆ ನೋಡಲ ಮುಂದೆ ಕಷ್ಟ ಆಗುತ್ತೆ ಅಂತ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.